A very good morning to everyone present here. We're gathered here today for an enlightening seminar on GST. I request CA Ravindra Kore sir, chairman of Sikasa, to kindly accompany the chief guest on the dais. I request the Sikasa chairman to welcome the chief guest with a bouquet. I request CA Pampana, chairman of the Bangalore branch, to accompany the guest of honor, CA Madhukar Giri Gange, sir, central council member. I request the chairman to kindly do the honor of presenting a welcome bouquet to our guest. I'd like to extend a hearty welcome to all the dignitaries on the dais, including Mr. Shilwan, seminar coordinator. I'd like to call Ms. Akshata to begin our day with an invocation song. Aswath Narayan and guest of honor, Sri Madhukar sir.
Bangalore Bank Chairman Pampana B and Managing Committee Members of Bangalore Bank, Vashant, Shirvanta and Apurva, my dear students. It gives me a pleasure to welcome you all for this mega one day GST seminar. It's happening from CA 7 GST program. It's the first GST program. And today is our, as a chairman of CA 7, is my last day. So tomorrow is a new committee will taking over. So it is happening because of all students gathered here. On behalf of students gathered here and managing committee members, I heartily welcome today's chief guest, Dr. Aswath Narayan. The whole is the only two candidates can speak. I can like Suresh Kumar and Aswath Narayan in 224, two or three MLAs only proactive, and they will speak and they know and they are a true representative. So welcome you, sir, on behalf of Anwar. The day one I entered in the social life, I would like always like the earth. I am following also a central council member from Karnataka, none other than CA Madhukar Regande. I welcome you, sir. I welcome Bangalore Bank Chairman, CA Pampana B, Managing Committee Members, Srinivas and BD Shetty. And also, I would like to welcome special invitee CA Prashant GS. Last but not least, I welcome you all the students for this one day mega event, one day GST seminar. The SIKASA is an activity students has to conduct, and as a managing committee member, have to lead the as a chairman. But all how you will be active in the SIKASA, then you will be conducting more programs. In the throughout the year, we have conducted very special programs, career counseling programs, study circles, and many seminars and mega event Utkarsh. More than 1,600 students attended across the country, and we have recently concluded National Badminton Championship. The students came from Chennai, Belgaum, Dharwad. They came to Bangalore and they won the prizes. So our Bangalore SIKASA name is went national level. So in the upcoming days, we are having many programs. I request you to attend the programs and use this today's GST program, because all well-known speakers from national level speakers, and those who are day to day teaching to the members, we are fortunate to have such resource persons for our this today's seminar. I once again welcome you all. Thank you one and all. Thank you, sir. I would like to request CA Pampana sir, chairman of the Bangalore branch, to kindly address the gathering. Very pleasant morning to each one of you. Dr. Aswath Narayan, MLA Malaysia Constituency, chief guest of today's seminar. I'm CA Madhukar Regande, Central Council member and ITT committee chairman. And CA Ravindra S. Kore, chairman SIKASA, and my colleagues in the MC, and special invitee Prashant. In fact, when I stand before you as the chairman of Bangalore branch for the last student program of my tenure, one way I'm happy that I'm completing my tenure by tomorrow. And I feel satisfied that I have done my duties and responsibilities reposted to me on behalf of my, on best of my abilities. I feel highly energized when I am amidst you, the same dynamic and energetic budding CS, which are chartered accountants, and you remind me my good old student days. On behalf of Bangalore branch and SIKASA and all of us present here, let me extend a very warm welcome to this chief guest and guest of honor who is here with us to address our students. And first of all, I thank each one of you for giving an overwhelming response for the student conference. And I congratulate CA Ravindra S. Kore and his team and SIKASA students leaders who has supported the whole my tenure. And almost all the programs, what and all we have conducted for the students, it was well received by the students. And it was well appreciated by the members also for the benefit of the articles and all. And I thank each one of you for supporting for SIKASA and Bangalore branch. Hence, the kind of program will enable the delegates to know more about GST. On behalf of Bangalore branch and all of us present here, let me appreciate CA Ravindra Kore and leaders and students team for having organized this seminar on GST.
I remain always grateful for CA Madhukar and Niragange, IDT committee chairman, and the team members for always guiding and supporting us to conduct the programs on GST, which is need for an hour. Dear students, young and expert speakers who have gained greater knowledge in GST will make this seminar educative and beneficial to all of you. Let me conclude my words thanking and our distinguished guests, expert speakers and invitees. I take this opportunity to thank all my dear students for having supported me to conduct a very programs of professional interest, and on behalf of Bangalore branch, I wish you all the very best for your future endeavors. With your ardent efforts and by God's grace, I am sure that you will be soon become the members of our esteemed profession. Thank you. Thank you, sir. We will now have the lighting of the lamp by the chief guest and the esteemed dignitaries on the dais. I also request the management committee members of the Bangalore branch and the SICASA special invitee, CA Prashant GS, to kindly light the lamp. Not available under the law, you tell him it's not available under the law, he pays your fees.
you are allowed the attest function because the government believes that you can serve different stakeholders, not only the client who pays your fees. You have to be fair. When we talk about fairness, we are talking about the client's interest vis-a-vis the nation's interest. You have to keep everything in mind. Luckily, the environment also is changing such that our advice to people to be tax compliant will be in long term very beneficial for them, even economically. The other thing is, all of us require to be very knowledgeable. See, CA is something which you are seeing what type of subjects we are learning. Many of you feel, is this subject relevant to our CA? Many times you feel this. But actually, every subject you learn has something to learn, something which will contribute in your career, in your job, or in your practice. One of the things which I think CA teaches us is that once you pass this tough exam, you are sure you can pass anything. You can learn new skills. Examples are plenty. When we did our CA, we didn't have indirect tax at all. I cleared in 1987. No indirect tax was there. But in 1988, I decided, okay, let me start central excise. The fat book at that time, around 400 pages was only the central excise procedures. But after seeing it, I thought, no, leave it. But then I said, I have passed this exam with so many difficult subjects which I didn't like. So what is the problem in studying this also? Luckily, it was the right move. Today I have 6 branches in India. We earn more than 7 crores. We have not paid a single rupee bribe in 28 years of practice. Some of you are also possibly from my home, I don't know. The other thing we need to do to be an extraordinary chartered accountant is that we have to exceed the expectation of the client. Client comes to us thinking, oh, he's good or she's good, but we have to do something more. That way you will start making a name for yourself. You make a difference to all the clients. I have had non-compliant clients early in my career, and I used to tell them, okay, I'll advise you what specifically problems you are having, I'll advise you for it. But it is better to be tax compliant because you can grow. Don't you want to grow and become a 100 crore company? He says, sir, no, at present 1 or 2 crores is enough. But those people who said that today are 1500 crores. Same people. Because then every time they come to you, you tell them this is a better way. After that, they grow like anything once they are tax compliant. If you are not tax compliant, you can only grow up to 2-3 crores, 5 crores at most. And also you have to suspect everybody around you. Your partner you have to suspect. Your brother also, if he's partner, even him you will suspect. The day he buys a diamond jewelry for his wife, your wife asks you, what's wrong with that fellow? You don't buy me gold jewelry, he's buying diamond jewelry for him. Then you wonder whether the cash component is, being taken by the brother. So make a difference to the client and all stakeholders. Remember, when you go to the, say now GST is coming, when you go to the officers, some of them may not know GST. Nothing wrong in explaining. Take 15 minutes time and explain GST to them. Now you are contributing to them. And once you contribute, you are a teacher. How can I ask you for bribe from a teacher? Can I ask a bribe from my teacher? A little difficult, I think. So all this will lead to a fantastic name for you. You will have a fame in the country, and prosperity is incumbent. It follows. Once you do certain correct things, prosperity follows. I will stop this part of the session with this. Our resolution to succeed is more important than any other factor, especially in CA. You know how tough the exam is. We have to persevere and we have to pass. But once our resolution to succeed is there, every one of you in this hall will become a CA after a few years. Maybe one or two of you may have some stumbles. You can call them roadblocks, and then you will succeed. I myself passed my CA at the age of 27 after failing around 5 times. But I wrote 16 books in indirect taxes. I wish all of you the same. Thank you. Thank you for those inspiring words, sir. I request our chief guest, Dr. Aswath Narayan, to give away a token of appreciation to Ms. Akshita for the invocation song.
We now have CA Prashant sir sharing a few words about our chief guest for the day, Dr. Aswath Narayan. Good morning, one and all. Before probably we get on to the formal introduction of the chief guest, to add to what Madhukar sir told, our resolution is very important. One more thing I personally believe in is, we are indebted to our parents for life, but we are indebted to our guru for the way we live. So once, and I also take this opportunity to place on record my deep sense of gratitude and respect to my mentor, CAS Venkatramani, who has been a guiding force and factor in my endeavor of profession. Similarly, each one of you here will have definitely selected your mentor, because the difference between a teacher and a guru is that a teacher teaches all the students, but with a guru and a shishya it is the other way around. The guru chooses his shishya, mentors them. So under the able guidance of Madhukar Hiragange, who has been an inspiration to many budding chartered accountants and students, I am sure this GST seminar will bring out the best in each of you, and together probably in the years to come we will be a great partners in nation building. To set the tone down, to introduce our chief guest, it is not an easy task. Let me tell you one thing first. He is first a professional, a doctor, MBBS, and a politician later. So the amount of sacrifice one has to go through, probably we all of us in the CA fraternity talk about saying, look, I've sacrificed so much and I've studied so much. Similarly, or probably a notch above, is what the medical fraternity people put in, because we are only helping the tax regulators, office, nation building, but they also help in saving lives. So, because life and limb definitely would be probably a notch higher in terms of compliance and regulations. So welcome to you, sir. To give a brief about him, he's a MBBS. He's got keen interest in sports, very active. And also, to probably tell you in local lingo, because I also am from the same constituency as well, I can probably say he's my MLA. If you ask anybody in Malaysia, they will talk about Aswath Narayan and says, Janapriya Shasakaru. He is a people's man. And I'm not telling out of to boost his image or to flatter him, but this is the sentiment of the entire constituency of Malaysia, what they echo their thoughts for Dr. C. N. Aswath Narayan. He has been a member of the Legislative Assembly, the Government of Karnataka. This is his second consecutive term, and it's a proud matter that he's been winning by very big margins. So the nearest opponent and the rest of them put together have not garnered the votes that one gentleman got for himself. So that shows how committed as a leader he is. The initiative, something he has taken, are path breaking in terms of today's thing. Malaysia was the first constituency to have a senior citizen daycare center, which means it's like giving it back. As toddlers, you've always seen crèches and playrooms for children, but as the people grow old, in this time and age, it's come to a situation wherein the seniors have to be taken much care of, and it was the first initiative, and it's a widely recognized one, and it's a widely recognized one that a senior daycare center has come in. And also, the other sectors of the society, for example, you would have seen a dhobi ghat. Now, the modernized dhobi ghat in Malaysian constituency is one of the first in its kind in the entire country, with ultra technical specifications and initiatives built in. More than 25,000 clothes are being washed there, and it's all the initiative due to one man's keen initiatives. And at the same time, keeping in view with the nation building in a private-public partnership, is also roped in corporates as a part of their corporate social responsibility to bring in transparency, accountability, and for the purpose of public welfare,
For example, for maintaining public places like parks, playgrounds and toilets, Malaysian ground, the Kempegowda playground, the Sangoli Rayanna park and Sankey Tank lake development and the BBMP dialysis center have seen keen corporate participation, and voluntarily the corporates have come forward to support the initiatives, which probably would usher in more public accountability and transparency, and also the corporates coming into the mainstream of supporting initiatives by politicians, not for any other gains, but only for public welfare, which is the very important thing that corporates have come in to support the public initiatives. You also have the Smart Swachh Malleshwaram. In line with the Swachh Bharat Abhiyan, Smart Swachh Malleshwaram is an aggressive awareness drive for segregation at source, elimination of black spots and complaint management. In this technology day world, it's not very easy to stay behind. He's very active on Twitter, Facebook. I'm not too sure about Instagram, but I'm sure he's got a lot of followers on Twitter and his Facebook pages. It's not only, it will not contain your simple photos and likes, but it will also be very informative, and any citizen can reach out directly to him, request for participation in the meeting, and I'm sure you will get a positive response. As I told you, he has got a keen interest in sports. The Malaysian Sports Foundation has been established to facilitate all sports activities, not only the more famous game of cricket, but he has taken keen interest in bringing a indoor basketball stadium, which is world class in Malaysia, which is coming up in Malaysia 15th class, which was earlier known as Beagles. It is probably on international standards, and it's going to be renovated very soon. There's a lot of things that are happening in terms of the women empowerment, in line again with the public welfare, the Suchi program for health and hygiene of the women power karmikas, and other things were taken up, wherein sanitary napkins were distributed free of cost, and the health and hygiene was explained to every section of the society, and all those initiatives also came up through one man's undeterred determination for the welfare. To say this, whether has he got any awards? Yes, the Dr. B.C. Roy Award at the Doctors' Day by Indian Medical Association, which is why I said a professional first and a politician later. Then the American Fellowship for 28th New Generation Seminar by East West Center, wherein young leaders from Asia were selected, and Dr. Aswath Narayan was one of them, in terms of the Asia Pacific security and the role in, and US role in terms of the globalization mode. And he was also honored as Adarsh Yuvaka Vidhayak Puraskar by Vice MIT Campus Pune, and also our Honorable Prime Minister has recognized him for the Smart Swachh Malleshwaram initiatives taken across. So probably there are achievements more and more, but to say the least, he is one of the most popular leaders, and at the same time he will be an inspiration for people, not only in CA fraternity, but across the spectrum of the society. The brief introduction, so over to you, sir. Thank you. I request our esteemed chief guest for the day to kindly grace the gallery with a few words. ಆತ್ಮೀಯ ಎಲ್ಲ ನನ್ನ ಯುವ ಸ್ನೇಹಿತರೆ ಹಾಗೂ ವೇದಿಕೆಯನ್ನು ಅಲಂಕರಿಸಿರುವ ಸ್ನೇಹಿತರಾದಂಥ ರವೀಂದ್ರ ಕೋರೆಯವರೇ, ಹಾಗೆ ಹಂಪಣ್ಣನವರೇ, ಈಗ ತಾನೇ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂಥ ಮಧುಕರವರೇ, ಹಾಗೂ ನಿಮ್ಮ ಪ್ರತಿನಿಧಿಗಳಾದಂಥ ನಮ್ಮ ಸ್ಟೂಡೆಂಟ್ ರೆಪ್ರೆಸೆಂಟೇಟಿವ್ ಆದಂಥ ಶ್ರೀಮಂತ್ ಅವರೇ, ಹಾಗೆ ಕುಮಾರಿ ಅಪೂರ್ವ ಅವರೇ, ಹಾಗೂ ನನ್ನ ಸ್ನೇಹಿತರಾದಂಥ ಪ್ರಶಾಂತ್ ಅವರು ಇವನ್ನೆಲ್ಲ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದರು. ನನಗೆ ಜಿ ಎಸ್ ಟಿ ಟಾಪಿಕ್ ಅನ್ನೋದು ನಮಗೆ ಹೆಚ್ಚಿನ ರೀತಿ
ನಿಮ್ಮ ಪ್ರತಿನಿಧಿಗಳಾಗಿ ನಮಗೆ ಬಹಳಷ್ಟು ಇದ್ರ ಬಗ್ಗೆ ಮನವರಿಕೆ ಮತ್ತು ತಿಳುವಳಿಕೆ, ಯಾಕೆಂದ್ರೆ ಆಡಳಿತದಲ್ಲಿ ಸುಧಾರಣೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು. ಆಡಳಿತ ಮಾಡುವಂತವರಿಗೆ ಏನ್ ಸುಧಾರಣೆಗಳು ತರಬೇಕು, ಏನ್ ಕೆಲಸ ಮಾಡಬೇಕು ಅಂತ ಹೆಚ್ಚಿನ ತಿಳುವಳಿಕೆ ಇಲ್ಲಾಂದ್ರೆ ಬಹಳ ಸಮಸ್ಯೆ ಆಗುತ್ತೆ ಸಮಾಜಕ್ಕೆ. ಇವತ್ತು ಜನಪ್ರತಿನಿಧಿಗಳು ಅಂದ್ರೆ ಯಾರಪ್ಪ ನಮ್ಮ ಜನಪ್ರತಿನಿಧಿಗಳು ಅಂದ್ರೆ, ನಮ್ಮ ರಸ್ತೆನಲ್ಲಿ ನಮ್ಮ ಮುಂದೆ ಯಾರು ನಿಂತ್ಕೊಂಡಿರ್ತಾರೋ ಅವರೇ ನಮ್ಮ ಪ್ರತಿನಿಧಿಗಳು. ನಮಗೆ ಕಣ್ಣಿ ಕಾಣ್ತಿರ್ಬೇಕು, ಅದು ಕೈ ಸಿಕ್ತಾ ಇರ್ಬೇಕು. ಈ ಲಾ ಮೇಕರ್ ಆದಂತವ್ರು ನಮ್ಗು ಶಾಸಕರಾದವರು ನಾವು ರಸ್ತೆನಲ್ಲೇ ನಿಂತಿರ್ಬೇಕು, ಕಾರ್ಪೊರೇಟರ್ ಆಗೇ ಇರಬೇಕು. ಕಾರ್ಪೊರೇಟರ್ಗಿಂತ ಜಾಸ್ತಿ ಮುಂದೆ ಹೋಗಂಗಿಲ್ಲ ನಾವು. ಇಂತಹ ಒಂದು ಸನ್ನಿವೇಶದಲ್ಲಿ ರಾಜಕೀಯದಲ್ಲಿ ಒಂದು ನಿಜವಾದ ದೊಡ್ಡ ಬದಲಾವಣೆ ಇದನ್ನೆಲ್ಲ ಮೀರಿ ನಿಂತ ನಾಯಕತ್ವ ಶ್ರೀ ನರೇಂದ್ರ ಮೋದಿ ಅವರು. ಇಂತಹ ಒಂದು ರಾಜಕೀಯ ವಾತಾವರಣದಲ್ಲಿ ಒಂದು ಉತ್ತಮ ನಾಯಕತ್ವ ಬೆಳೆಸ್ಕೋಬೇಕು ಅಷ್ಟು ಸುಲಭ ಮಾತ್ರ ಅಲ್ಲ. ಯಾಕೆಂದ್ರೆ ಅವ್ರ ಹಿನ್ನೆಲೆ ನೋಡಿದಾಗ ಇಂಥ ಒಂದು ದೊಡ್ಡ ಸಾಧನೆಯನ್ನ ಒಂದು ದೊಡ್ಡ ಸ್ಥಾನವನ್ನು ಅಲಂಕಾರ ಮಾಡಬೇಕು ಅಂದ್ರೆ ಎಲ್ಲದಕ್ಕೂ ಒಂದು ಇನ್ಪುಟ್ ಇರಲೇಬೇಕಲ್ವಾ, ಔಟ್ಪುಟ್ ಬರಬೇಕು ಅಂದ್ರೆ. ಇವಾಗ ನೀವೊಂದು ಚಾರ್ಟೆಡ್ ಅಕೌಂಟೆಂಟ್ ಆದ್ರೆ ತಾನೆ ನಿಮ್ಗೆಲ್ಲ ಮೂರು ಇನ್ಪುಟ್ ಇದ್ರೆ ತಾನೆ ನೀವು ಒಂದು ಔಟ್ಪುಟ್ ಕೊಡ್ಲಿಕ್ಕೆ ಸಾಧ್ಯವಾಗಿರ್ತದೆ. ಆ ರೀತಿ ಇಷ್ಟೆಲ್ಲ ತಿಳುವಳಿಕೆಯನ್ನ ಹೆಚ್ಚಿಸಿಕೊಂಡು ಅವರ ಒಂದು ಕ್ವಾಲಿಫಿಕೇಶನ್ ಆಗಲಿ, ಅವರ ಒಂದು ಹಿನ್ನೆಲೆಗಳಲ್ಲಿ, ಅವರು ಬೆಳೆಬಂದ ಒಂದು ವಾತಾವರಣದಲ್ಲಿ ಇಷ್ಟೆಲ್ಲ ಒಂದು ಪ್ರಗತಿಪರವಾಗಿ ಈ ದೇಶದಲ್ಲಿ ನಾಯಕತ್ವ ಕೊಡಲಿಕ್ಕೆ ಸುಲಭ ಮಾತ್ರ ಅಲ್ಲ. ನಮ್ಮ ಸಮಾಜದಲ್ಲಿ ಇರುವಂತಹ ವ್ಯತ್ಯಾಸಗಳು ನೀವು ನೋಡಿದ್ರೆ ಹಲವಾರು. ಇಲ್ಲೇ ನಾವು ಈ ಕ್ಲಾಸ್ ರೂಮ್ ಅಲ್ಲಿ ಕೂತಿರೋ ನಾವು ನೋಡಿದ್ರೆ ಎಷ್ಟು ವ್ಯತ್ಯಾಸ ಇರ್ತದೆ. ಒಬ್ರಿಗೊಬ್ರಿಗೂ ಕಾಮನ್ ಎಜೆಂಡಾ ಬರಬೇಕಂದ್ರೆ ಬಹಳ ಕಷ್ಟ ಇರ್ತದೆ. ಒಬ್ಬೊಬ್ರಿಗೆ ಒಂದೊಂದು ಪ್ರಯಾರಿಟಿ ಇರ್ತದೆ, ಒಬ್ಬೊಬ್ರಿಗೆ ಒಂದು ಅನಿಸಿಕೆ ಇರ್ತದೆ, ಒಬ್ಬೊಬ್ರಿಗೆ ಒಂದೊಂದರಲ್ಲಿ ನಂಬಿಕೆ ಇರ್ತದೆ. ಎಲ್ಲ ಒಟ್ಟಿಗೆ ಸೇರಿ ಒಂದು ಭಾರತ ನಾವು ಅಂತ ತರಬೇಕು ಅಂದ್ರೆ ಅಷ್ಟು ಸುಲಭನೇ ಇರಲ್ಲ. ಒಂದು ಭಾರತ ಅಂತ ತರಬೇಕು ಅಂದ್ರೆ ಬಹಳನೇ ಕಷ್ಟ ಇರುತ್ತೆ. ಹಾಗಾಗಿ ನಮ್ ನಮ್ಮನ್ನ ಡಿವೈಡ್ ಮಾಡುವಂತದಲ್ಲೇ ನಮ್ಮ ಸಮಾಜದಲ್ಲಿ ಕೆಲಸ ನಡೆಯುವಂತದ್ದು ಇರ್ತದೆ. ಎಲ್ಲರೂ ಡಿವಿಷನ್ ಅಲ್ಲೇ ನಾವು ಒಂದು ಅಡ್ವಾಂಟೇಜ್ ತಂದು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅವರು ಈ ದೇಶದಲ್ಲಿ ಜನಪ್ರಿಯರಾಗಿರ್ತಾರೆ. ಈ ಜನಪ್ರಿಯರಾದ್ರೆ ನಾಯಕತ್ವವನ್ನು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದೆಲ್ಲ ಬರುತ್ತೆ. ಆ ಸದೃಢತೆ ಬಂದ್ರೆ ಈ ದೇಶಕ್ಕೆ ನಮ್ಗೆ ಬೇಕಾಗಿರೋದು ಒಳ್ಳೆ ನಾಯಕ. ಆ ನಾಯಕನಿಂದ ನಮ್ಗೆಲ್ಲರಿಗೂ ಒಳ್ಳೇದಾಗಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನುವಂತ ಕಲ್ಪನೆ ನಮ್ಗೆ ಕೆಲಸ ಮಾಡುವಂತ ನಾಯಕ ಬೇಕಾಗುತ್ತೆ. ಹಾಗಾಗಿ ಆ ನಾಯಕ ಸದೃಢನಾಗ್ತಾನೆ ಅನ್ನೋದಕ್ಕಿಂತ ಮುಖ್ಯವಾಗಿ ಈ ದೇಶಕ್ಕೆ ಏನಾಗಬೇಕಾದ್ರೆ ಒಬ್ಬ ವ್ಯಕ್ತಿ ಸಿಕ್ಕಿದ್ರೆ ಆ ವ್ಯಕ್ತಿ ಮೂಲಕ ಈ ದೇಶಕ್ಕೆ ಉತ್ತಮವಾದಂತ ಕೆಲಸಗಳು ಮಾಡಿಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ಅದಕ್ಕಾಗಿ ಅವ್ರನ್ನ ಆಯ್ಕೆ ಮಾಡುವಂಥದ್ದು ನರೇಂದ್ರ ಮೋದಿ ಅವರಿಗಿಂತ ಮುಖ್ಯವಾಗಿ ನಮಗ್ ಬೇಕಾಗಿರೋದು ದೇಶಕ್ಕೆ ಉತ್ತಮವಾದಂತ ಕೆಲಸ ಮಾಡಕ್ಕೆ ಒಬ್ಬ ವ್ಯಕ್ತಿ ಬೇಕು. ನಾವೇನ್ ಬಯಸ್ತಾ ಇದೀವಿ, ದೇಶ ಬಲಿಷ್ಠವಾಗಿ ಬೆಳಿಬೇಕು ಅನ್ನೋಂತ ಕಾರಣದಲ್ಲಿ ಆ ಬೆಳೆಸುವಂತ ನಾಯಕತ್ವ ಒಂದಂತ ವ್ಯಕ್ತಿಯನ್ನ ಕೊಟ್ಟಾಗ ಉತ್ತಮ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗಿರ್ತದೆ. ಇದರ ಪರಿಣಾಮವೇ ಇವತ್ತು ನಾವು ಇವತ್ತು GST ಅನ್ನುವಂತ ಸಂವಿಧಾನಕ್ಕೆ ತಿದ್ದುಪಡಿ ತರುವ ಮೂಲಕ ನಿಮ್ಮ ಗೂಡ್ಸ್ ಅಂಡ್ ಸೇಲ್ಸ್ ಟ್ಯಾಕ್ಸ್ ಬಗ್ಗೆ ನಾವು ಮಾತಾಡೋದಾದ್ರೆ ನಿಮ್ಗೆ ಗೊತ್ತಿದೆ ಎಷ್ಟು ಮಟ್ಟಿಗೆ ಕಾಂಪ್ಲೇನ್ಸ್ ಇತ್ತು, ಟ್ಯಾಕ್ಸ್ ಕಾಂಪ್ಲೇನ್ಸ್ ಇತ್ತು, ರೆಮಿಟೆನ್ಸ್ ಹೇಗಿತ್ತು, ಎಷ್ಟು ಜನ ಸರ್ಕಾರ ಕಟ್ಟಬೇಕಾದಂತ ಇಂಡೈರೆಕ್ಟ್ ಟ್ಯಾಕ್ಸಸ್ ನೇ ಅವರೇ ತಗೊಳ್ಳುವಂಥದ್ದು. ಅವ್ರು ದುಡ್ಡು ಮಾಡ್ತಿದ್ದೀನಿ ಎಲ್ಲಿ ಅಂದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್ ನೇ ಅವರೇ ತಗೊಂಡ್ಬಿಡೋರು, ಹೇಗೆ ಬೇಕಾದ್ರೆ ಮ್ಯಾನಿಪುಲೇಷನ್ ಮಾಡ್ಕೊಂಡು ಹೋಗ್ತಿರೋದು ಇರ್ತಿತ್ತು. ಸೊ ಎಲ್ಲ ಟ್ಯಾಕ್ಸ್ ಟೋಲ್ ಕಲೆಕ್ಟ್ ಮಾಡುವಂತ ಗೇಟ್ಸ್ಗಳನ್ನೆಲ್ಲ ಪೂರ್ತಿ ಅಂಡರ್ಸ್ಟ್ಯಾಂಡಿಂಗ್ ಇರೋದು, ಪೂರ್ತಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ನೆಟ್ವರ್ಕ್ ಅಲ್ಲಿ ಎಷ್ಟು ದೊಡ್ಡ ಹಣ ಅಲ್ಲಿ ಇನ್ವಾಲ್ವ್ ಆಗಿತ್ತು ಅಂದ್ರೆ ನೀವು ನಂಬಲಿಕ್ಕಾಗಲ್ಲ ಅಷ್ಟು ದೊಡ್ಡ ಹಣಗಳು ಇನ್ವಾಲ್ವ್ ಆಗಿರುವಂತದ್ದು. ಇದು ಪೂರ್ತಿ ದೇಶನೇ ನೆಟ್ವರ್ಕ್ ಆಗಿರೋ ದೇಶ, ಇಡೀ ವಿಶ್ವ ಅಲ್ಲ, ಬರೀ ನಮ್ಮ ದೇಶಕ್ಕೆ ಸೀಮಿತ ಅಂತ ನಾನು ಹೇಳಲ್ಲ, ಇಡೀ ವಿಶ್ವದಲ್ಲೇ ಎಲ್ಲವನ್ನೂ ಯಾವ ರೀತಿ ನಡೆಯುತ್ತೆ ಭ್ರಷ್ಟಾಚಾರ ಅನ್ನುವಂಥದ್ದು ದೊಡ್ಡ ಶಕ್ತಿ. ಆ ಶಕ್ತಿನ ಮುರಿಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಸುಲಭ ಮಾತ್ರದಲ್ಲಿ ಮುರಿಲಿಕ್ಕೆ ಸಾಧ್ಯವಿರಲ್ಲ. ಇವತ್ತು ಮಧುಕರ್ ಸರ್ ಅವ್ರು ಹೇಳ್ತಿದ್ದಿರೋ ಎಥಿಕಲ್ ಪ್ರಾಕ್ಟೀಸ್ ಬಗ್ಗೆ ಮಾತಾಡ್ತಿದ್ರು. ಇವತ್ತು ಎಥಿಕಲ್ ಪ್ರಾಕ್ಟೀಸ್ ಅನ್ನುವಂಥದ್ದನ್ನ ನಮ್ಮಲ್ಲಿ ಒಂದು ಕಲ್ಚರೇ ಕೆಲವರಿಗೆ ಉಳ್ಕೊಂಡ್ಬಿಟ್ಟಿದೆ. ಇವತ್ತು ನಾನು ಸರ್ವೈವ್ ಆದ್ರೆ ತಾನೆ ನಾಳೆ ನಾನು ಒಳ್ಳೇದನ್ನು ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ಉಳ್ಕೊಳ್ಳಿಕ್ಕೆ ಏನ್ ಪ್ರಯತ್ನ ಮಾಡ್ಬೇಕು ಅದನ್ನ ಮಾಡೋಣ ಅನ್ನೋಂಥದ್ನೇ ನಮ್ಮ ತಲೆ ಬರುತ್ತೆ. ಫಸ್ಟ್ ಇನ್ಸ್ಟೆಂಟ್ ಆಗಿ ಬರುವಂಥದ್ದು ಫಸ್ಟ್ ಸರ್ವೈವಲ್ಟಿ, ದೆನ್ ಲೇಟರ್ ಆನ್ ವಿಲ್ ಟಾಕ್ ಅಬೌಟ್
ಆಲ್ ದೀಸ್ ಎಥಿಕಲ್ ಪ್ರಾಕ್ಟೀಸಸ್ ಅನ್ನುವಂಥದ್ದು ಇನ್ಸ್ಟೆಂಟ್ ರಿಯಾಕ್ಷನ್, ಅದು ಕಲ್ಚರ್ ನಲ್ಲಿ ಆಗ್ಬಿಟ್ಟಿದೆ, ಕಲ್ಚರ್ ನಲ್ಲಿ ಬಂದ್ಬಿಟ್ಟಿದೆ. ಸೊ ಇವ್ರು ನಾನಿದ್ರೆ ತಾನೆ ನಾಳೆ ಎಲ್ಲ ನಾವೆಲ್ಲ ಇದೆಲ್ಲ ಬೋಧನೆ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಕಲ್ಪನೆ ಇದೆ. ಇವತ್ತು ಜಿ ಎಸ್ ಟಿ ಅನ್ನುವಂಥದ್ದು ಈ ದೇಶದಲ್ಲಿ ಒಂದು ದೊಡ್ಡ ಸುಧಾರಣೆ. ಕಾಂಪ್ಲೇಂಟ್ಸ್ ತರಲಿಕ್ಕೆ, ಟ್ಯಾಕ್ಸ್ ಕಾಂಪ್ಲೇಂಟ್ಸ್ ತರುವಂಥದ್ರಲ್ಲಿ ಯಾರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ರೀತಿಯಲ್ಲಿ ಕಟ್ಟಲಿಕ್ಕಾಗಿದೆ. ಆದ್ರೂ ಸ್ವಲ್ಪ ಕೆಲವು ವ್ಯಕ್ತಿಗಳು ಅದನ್ನು ಒಂದು ಸ್ವಲ್ಪ ಏನೋ ಮಾಡುವಂತ ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಆದ್ರೆ ಹೆಚ್ಚಿನ ರೀತಿ ಟ್ಯಾಕ್ಸ್ ಕಾಂಪ್ಲೇಂಟ್ಸ್ ಬರುವಂತದ್ದು ಬಹಳಷ್ಟು ಪರಿಣಾಮಕಾರಿಯಾಗಿರ್ತದೆ. ಮತ್ ಮುಖ್ಯವಾಗಿ ಇವತ್ತೇನು ಇಂಡೈರೆಕ್ಟ್ ಟ್ಯಾಕ್ಸ್ ಮತ್ತು ಡೈರೆಕ್ಟ್ ಟ್ಯಾಕ್ಸ್ ನಲ್ಲಿ ಡೈರೆಕ್ಟ್ ಟ್ಯಾಕ್ಸ್ ಸರಿ ಮಾಡ್ಲಿಕ್ಕೆ ಇವತ್ತೇನು ಟೆಕ್ನಾಲಜಿ, ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಮತ್ತೆ ಡಿಮಾನಿಟೈಸೇಷನ್ ಎಲ್ಲ ಮಾಡಿ ಸುಧಾರಣೆಗಳು, ಬೇನಾಮಿ ಇದರಲ್ಲೆಲ್ಲ ಸುಧಾರಣೆ ತಂದು ಡೈರೆಕ್ಟ್ ಟ್ಯಾಕ್ಸ್ ನಲ್ಲಿ ಕಂಪ್ಲೇಂಟ್ಸ್ ತರುವಂತದ್ದು ಒಂದು ಮಾಡ್ತಾ ಇದ್ವಿ. ಆದ್ರೆ ನನಗೆ ಇಂಡೈರೆಕ್ಟ್, ನಾನು ಯಾವತ್ತೂ ಇದ್ದಿದ್ದು ಡೈರೆಕ್ಟ್ ಟ್ಯಾಕ್ಸಸ್ ನಲ್ಲಿ ಮಾತ್ರ. ಇಂಡೈರೆಕ್ಟ್ ಟ್ಯಾಕ್ಸಸ್ ಏನೋ ಒಂದು ಕನ್ಸ್ಯೂಮರ್ ಆಗಿ ಕಟ್ಟದೆ ಹೊರತು ನಾನು ಮ್ಯಾನುಫ್ಯಾಕ್ಚರರ್ ಆಗಿರ್ಲಿಲ್ಲ. ನಾನು ಮ್ಯಾನುಫ್ಯಾಕ್ಚರರ್ ಆಗಿ ಇದರ ಹೆಚ್ಚಿನ ಅನುಭವ ನಾನು ಪಡೆದಿಲ್ಲ. ಆದ್ರೆ ಒಂದು ಪ್ರತಿನಿಧಿಯಾಗಿ ನಾವು ನೋಡಿರುವಂತಹ ಸಿಂಪ್ಲಿಫಿಕೇಶನ್ ಆಫ್ ಟ್ಯಾಕ್ಸ್ ಸ್ಟ್ರಕ್ಚರ್ ಆಗುವಂಥದ್ದು ಬಹಳ ಮುಖ್ಯ. ಟ್ಯಾಕ್ಸ್ ಕಾಂಪ್ಲೇನ್ಸ್ ಅನ್ನೋದು ತರಬೇಕಂದ್ರೆ ಬಹಳ ಕಷ್ಟ, ಯಾಕೆಂದ್ರೆ ಎಲ್ಲರೂ ಇವೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಎಷ್ಟು ನಾವು ಸೇವ್ ಮಾಡ್ತೇನೆ ಅಂತ ಮೆಂಟಾಲಿಟಿ ಏನಿರ್ತದೆ, ಎಷ್ಟು ಸೇವ್ ಮಾಡಿದೆ, ಯಾರದೇ ಒಂದು ಚಾರ್ಜ್ ಕೊಡಬೇಕು ಅಂದ್ರೆ ನನಗೆ ಎಷ್ಟು ಸೇವ್ ಆಯ್ತು ಅವರಿಂದ ಅಷ್ಟಕ್ಕೆ ನಾವು ಲೆಕ್ಕಾಚಾರ ಹಾಕಿ ದುಡ್ಡು ಕೊಡುವಂತ ಪ್ರಯತ್ನಗಳು ನಡೆಯುತ್ತೆ. ನಮ್ಮ ಈ ಚಾರ್ಟರ್ಡ್ ಅಕೌಂಟೆಂಟ್ ಹತ್ರ ಮಧುಕರ್ ಅವ್ರ ಸಾರ ಮಧುಕರ್ ಅವ್ರು ಹೇಳಿದಾಗೆ ಅದು ಉಲ್ಟಾ ಇರುತ್ತದೆ, ನಮಗೆ ಎಷ್ಟು ಅವರಿಂದ ಸೇವ್ ಮಾಡಿದ್ರು ಅಂತ ಅನ್ನೋದು ಮೊದಲನೇ ಲೆಕ್ಕಾಚಾರಕ್ಕೆ ಬರ್ತದೆ. ಆದ್ರೆ ಒಳ್ಳೆ ಲಾಂಗ್ ಟರ್ಮ್ ನಲ್ಲಿ ನಮಗೆ ಲೆಕ್ಕದಾಗ, ನಾನೇ ನನ್ನ ಜೀವನದಲ್ಲಿ ವೈಯಕ್ತಿಕ ಅನುಭವದಲ್ಲಿ ನೋಡಿದಾಗ ಲಾಂಗ್ ಟರ್ಮ್ ನಲ್ಲಿ ಇದ್ಯಾವುದು ನಮ್ಗೆ ಒಳ್ಳೆ ಬೆನಿಫಿಟ್ ಸಿಗಲ್ಲ. ಬರೀ ಶಾರ್ಟ್ ಟರ್ಮ್ ನಲ್ಲಿ ಸಸ್ಟೇನ್ ಆಗ್ಬೋದೇ ಹೊರತು ಲಾಂಗ್ ಟರ್ಮ್ ನಲ್ಲಿ ಇವತ್ತು ನಿಮ್ ಮುಂದೆ ನಿಂತಿದ್ದೀನಿ ಅಂದ್ರೆ ಒಂದು ಪೊಲಿಟಿಕಲ್ ಫೋರ್ಸ್ ಅಂದ್ರೆ ನಿಮ್ಗೇನ್ ಗೊತ್ತಿದೆ. ಸಾಮಾನ್ಯವಾಗಿ ಹೋಗಿ ಲೀಡರ್ ಆಗಿ ಬೆಳಿಬೇಕಂದ್ರೆ ಸಾಧ್ಯನೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ಸಾಧ್ಯ ಇದೆ. ಹೋರಾಟದ ಮೂಲಕ ಬರಬೇಕು. ಹೋರಾಟ ಎಲ್ಲಿ ಅಂದ್ರೆ ಪ್ರತಿನಿತ್ಯ ಜನರಿಗೆ ಏನು ಅನ್ಯಾಯ ಆಗಿದೆ ಅದ್ರ ಪರವಾಗಿ ಹೋರಾಟ ಮಾಡಿ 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 ನಾವು ನಾಯಕರಾಗಿ ಬೆಳಿಬೇಕಂದ್ರೆ ಅಷ್ಟು ಸುಲಭ ಇರಲ್ಲ. ಅದು ಒಂದು ಬಹಳ ಒಂದು ಹೋರಾಟದ ದಾರಿ ಅಂದ್ರೆ ಬಹಳ ಸ್ಟ್ರಗಲ್ ಅಲ್ಲಿ ಬರುವಂತದ್ದು, ಬಹಳ ಸ್ಟ್ರಗಲ್ ಅಲ್ಲಿ ಬೆಳೆದು ಬರುವಂತದ್ದು. ಇವತ್ತು ಒಳ್ಳೆ ಹಿನ್ನೆಲೆಯಲ್ಲಿ ನೀವು ಒಳ್ಳೆ ಪ್ರೊಫೆಷನಲ್ಸ್ ಆಗಿ ಇವತ್ತು ಚಾರ್ಟೆಡ್ ಅಕೌಂಟೆಂಟ್ ಆಗಿ ನೀವು ರೋಡ್ ನಲ್ಲಿ ಇಟ್ಕೊಂಡು ಬೆಳಿಗ್ಗೆ ಎದ್ದು ಹೋರಾಟಗಳು ನಡೀಲಿ ಅಂದ್ರೆ ನೀವು ಮಾಡ್ತೀರಾ ಹೇಳಿ? ನೀವು ಮಾಡ್ತೀರಾ? ನಿಮ್ ಟೋಟಲ್ ಡಿಸ್ಕನೆಕ್ಟ್ ಆಗಿರ್ತದೆ. ಆ ಫೈಟಿಂಗ್ ಸ್ಪಿರಿಟ್ ಅನ್ನೋ ಫೈರ್ ಇರಲ್ಲ. ನಿಜವಾದ ಇಶ್ಯೂ ಏನೋ, ನಿಜವಾದ ಕಷ್ಟ ಅಂತ ಏನು ಅಂತ ನೋಡ್ಬೇಕು ಅಂದ್ರೆ ಆ ಕಷ್ಟದಲ್ಲಿ ಬಂದಿರೋರಿಗೆ ಗೊತ್ತಿರ್ತದೆ ಆ ಕಷ್ಟ ಏನು ಅಂತ. ಏನೇನು ಅವ್ರಿಗೆ ಹಕ್ಕುಗಳು ವಂಚಿತರಾಗಿರ್ತದೆ, ಹಕ್ಕು ವಂಚಿತರಾಗಿರುವಂತವ್ರಿಗೆ ಆ ಬೆಳೆದು ಬರಬೇಕು ಅಂದ್ರೆ ಅಷ್ಟು ಸುಲಭ ಮಾತ್ರ ಇರಲ್ಲ. ಆ ಫೈಟಿಂಗ್ ಸ್ಪಿರಿಟ್ ತಗೋಬೇಕು ಅಂದ್ರೆ ಯಾಕೆ ಉದಾಹರಣೆ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ ನಾನು ಒಂದು ಶಕ್ತಿಯಾಗಿ ಬೆಳಿಬೇಕಂದ್ರೆ ನಾನು ಒಂದು ಸಾಧಾರಣ ಕುಟುಂಬದಿಂದ ಬಂದವನೆ, ಸಾಧಾರಣ ಕುಟುಂಬದಿಂದ ಬಂದವನೆ. ನಾನು ತಂದೆ ಟೀಚರ್, ನನ್ನ ಮನೆ ಕಲೆ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಲ್ಲ, ಆದ್ರೆ ನನಗೆ ಪೊಲಿಟಿಷಿಯನ್ ಆಗ್ಬೇಕಂತ ಇಷ್ಟ. ಅದೇ ಸಾಧ್ಯ. ನಿಮಗೆ ಪೊಲಿಟಿಕ್ಸ್ ಅಂತ ಹೇಗೆ ಅಂತ ಗೊತ್ತಿದೆ, ಮಸಲ್ ಪವರ್ ಹೇಗಿರ್ತದೆ, ಮನಿ ಪವರ್ ಹೇಗಿರ್ತದೆ, ಮತ್ತು ಎಷ್ಟು ಸ್ಮಾರ್ಟ್ ಇರ್ಬೇಕು ಅಂತ ಗೊತ್ತಿದೆ. ಅಷ್ಟು ಸುಲಭಕ್ಕೆ ಯಾವುದು ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ದೋ ಇಟ್ ಲುಕ್ ಸಿಂಪಲ್, ಬಟ್ ಇನ್ನ ಇಂಟ್ರಿಕಸೀಸ್ ತುಂಬಾ ಬೇಡ, ಬೇರೆ ಬೇರೆ ತರ ಇರ್ತದೆ. ಇದೆಲ್ಲ ಯಾಕೆ ಸಾಧ್ಯ ಆಯ್ತು ಅಂದ್ರೆ ನಾನು ಟ್ಯಾಕ್ಸ್ ಕಂಪ್ಲೇಂಟ್ ಆಗಿದ್ರಿಂದನೇ ನಾನು ಡೈರೆಕ್ಟ್ ಟ್ಯಾಕ್ಸಸ್ ನ ಚೆನ್ನಾಗಿ ಕಟ್ತಿದ್ದೆ. ನಾನು ಫೈನಾನ್ಶಿಯಲ್ ಇನ್ಸ್ಟಿಟ್ಯೂಷನ್ ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ಳೋ ಮೂಲಕ, ಫೈನಾನ್ಶಿಯಲ್ ಇನ್ಸ್ಟಿಟ್ಯೂಷನ್ ಮೂಲಕನೇ ನಾನು ಬೆಳೆದಿದ್ದು. ಇವತ್ತು ಎಷ್ಟೇ ನನಗೆ ದುಡ್ಡು ಸಿಕ್ಕಿದೆ, ಇನ್ನೊಂದು ದುಡ್ಡು ಸಿಕ್ಕಿದೆ, ಯಾಕೆಂದ್ರೆ ಫೈನಾನ್ಶಿಯಲ್ ಇನ್ಸ್ಟಿಟ್ಯೂಷನ್ ಮೂಲಕ ನನಗೆ ಹೆಚ್ಚಿನ ರೀತಿ ಶಕ್ತಿ ತುಂಬಿಕೊಂಡಿದ್ದೆ. ನಾನು ಫೈನಾನ್ಶಿಯಲ್ ಇನ್ಸ್ಟಿಟ್ಯೂಷನ್ ಮೂಲಕ ನನಗೆ ಅದೇ ಸಿಕ್ಕಿತ್ತು ಅಂದ್ರೆ, ನಾ ಟ್ಯಾಕ್ಸ್ ಕಂಪ್ಲೇಂಟ್ ಆಗಿದ್ರಿಂದ ನನಗೆ ಹೆಚ್ಚಿನ ರೀತಿ ನನಗೆ ಸಾಲ ಸೌಕರ್ಯಗಳು ಸಿಕ್ತಿರ್ತಿತ್ತು. ಆ ಸ್ಟ್ರೆಂತ್ ಮೂಲಕ ನಾನು ಬಳಕೆ ಮಾಡಿಕೊಂಡು ಬಹಳಷ್ಟು ಬೆಳ್ಕೊಳ್ಲಿಕ್ಕೆ ಸಾಧ್ಯವಾಯ್ತು. ಇವತ್ತೇನೇ ನಾನು ಮಾಡಬೇಕು ಅಂದ್ರೆ ಎಲ್ಲ ನನ್ನ ಜೊತೆ ಇರೋರು ಎಲ್ಲರೂ ಏನು ಇಲ್ಲದವರನ್ನು ದೊಡ್ಡ ದೊಡ್ಡ ಶಕ್ತಿಯಾಗಿ ಬೆಳಿಲಿಕ್ಕೆ ಸಾಧ್ಯವಾಗಿದೆ ಅಂದ್ರೆ ಫೈನಾನ್ಶಿಯಲ್ ಇನ್ಸ್ಟಿಟ್ಯೂಷನ್ ಮೂಲಕ. ನನ್ನ ಜೊತೆ ಇದ್ದವರು ಆರ್ಡಿನರಿ ಹುಡುಗರುಗಳು ದೊಡ್ಡ ಶಕ್ತಿಗಳಾಗಿ ಬೆಳೆದಿದ್ದಾರೆ. ಇವ್ರು ನಾನು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ, ದೊಡ್ಡ ದೊಡ್ಡ ಶಕ್ತಿಗಳಾಗಿ ಬೆಳೀತಾರೆ. ನಾವು ಅದಕ್ಕಾಗಿ ಒಳ್ಳೆಯ ಒಳ್ಳೆ ದಾರಿನಲ್ಲಿ ಒಳ್ಳೆ ವಿಶ್ವ ನಮ್ಗೆ ಮುಖ್ಯವಾಗಿ ಬೇಕಾಗಿರೋದು ಒಂದು ವಿಶ್ವಾಸ ಬೇಕಾಗಿರುವಂಥದ್ದು. ಅದು ನೀವು ಈ ಹಣ ಅಂತ ಅನ್ನೋದು ಯಾರಿಗೂ ಸೇರಲ್ಲ, ನೋಬಡಿ ಕ್ಯಾನ್ ಓನ್ ಇಟ್. ಯಾಕಂದ್ರೆ ಎಲ್ಲರಿಗೂ ಸೇರುವಂಥದ್ದು ಸಮಾಜಕ್ಕೆ ಮತ್ತೆ ಸರ್ಕಾರಕ್ಕೆ ಸೇರುವಂಥದ್ದು. ಈ ದುಡ್ಡು ಅನ್ನೋದು ನಾವು ಹ್ಯಾಂಡಲ್ ಮಾಡ್ಬೋದು. ಯಾಕಂದ್ರೆ ನಾನೇನು ಉತ್ಪಾದನೆ ನಾನೇನು ಪ್ರೊಡ್ಯೂಸ್ ಮಾಡಲ್ಲ,
ನಾವು ಹ್ಯಾಂಡಲ್ ಮಾಡ್ತಾ ಇರ್ಬೇಕಾದ್ರೆ ಇಡೀ ಸಮಾಜದ ಪರವಾಗಿ ನಮ್ಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ನಾನು ದೊಡ್ಡ ಕಂಪ್ನಿ ಮಾಡಿರ್ಲಿ ಏನೇ ಮಾಡಿರ್ಲಿ, ನಾನು ಅದ್ರ ಪರವಾಗಿ ಹ್ಯಾಂಡಲ್ ಮಾಡುವಂತ ಕೆಲಸಗಳು ನಡೀತಾ ಇರ್ತದೆ. ಹಾಗಾಗಿ ಆ ಜವಾಬ್ದಾರಿ ಇರ್ಬೇಕಾದ್ರೆ ಈ ಸಮಾಜದಲ್ಲಿ ನಮ್ಗೆ ಆ ಸ್ಥಾನ ಸಿಕ್ಕಿರ್ತದೆ, ಆ ದೊಡ್ಡ ಸ್ಥಾನ ಸಿಕ್ಕಿರ್ತದೆ, ಆ ಮೂಲಕ ನಾವು ಈ ಕೆಲಸ ಮಾಡ್ತಿರ್ತೀವಿ. ಇದನ್ನ ನಾವು ಉತ್ತಮ ರೀತಿ ನಾವು ನಮ್ಮ ಜೀವನದಲ್ಲಿ ಎಥಿಕಲ್ ಆನೆಸ್ಟ್ ಆಗಿರುವಂತದ್ದು ಬಹಳ ಮುಖ್ಯ. ಅದು ಬಹಳ ಕಷ್ಟದ ದಾರಿ ಪ್ರಾರಂಭದಲ್ಲಿ, ಅದಾದ ನಂತರ ಇನಿಷಿಯಲಿ ಬಹಳ ಕಷ್ಟ ಇರ್ತದೆ. ಒಂದ್ ಸ್ವಲ್ಪ ದಿನ ನೀವು ಆಬ್ಸ್ಟಕಲ್ ನ ಕ್ರಾಸ್ ಮಾಡಿದ್ರೆ ನಿಮ್ ಯಾವ್ದು ನಿಮ್ ಕನಸು ಕಾಣ್ತಿರೋ, ನೀವು ಯಾವ್ದನ್ನ ಪ್ರಾಕ್ಟಿಕಲ್ ಅಚೀವ್ ಮಾಡ್ಬೇಕು ಅಂತಿರ್ತೀರೋ ಅದನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ. ಬಟ್ ಇನಿಷಿಯಲಿ ವೆರಿ ಚಾಲೆಂಜಿಂಗ್. ಈ ದಾರಿನಲ್ಲಿ ನಮ್ಮ ದೇಶವನ್ನ ಪ್ರಾಮಾಣಿಕವಾಗಿ ನಾವು ನಡೆಸುವಂತ ಕೆಲಸಗಳು ನಡೀಬೇಕು. ಇವತ್ತು GST ಮೂಲಕ ಬಹಳ ದೊಡ್ಡ ಸುಧಾರಣೆಗಳು, ಇವತ್ತು ಹೆಚ್ಚಿನ ರೀತಿ 30% ಅಲ್ಲೂ ಟ್ಯಾಕ್ಸ್ ಕಟ್ತಿದ್ರು ಅನ್ನೋಂಥದ್ದು ಇದೆ. 25-30% ಎಲ್ಲಾ ವಸ್ತುಗಳಲ್ಲೂ ಟ್ಯಾಕ್ಸ್ ಆನ್ ಟ್ಯಾಕ್ಸ್ ಅಂತ ನೀವೇನು ಡಿಸ್ಕ್ರೈಬ್ ಮಾಡ್ತಿರೋ, ಯಾಕೆಂದ್ರೆ ನಮ್ಗೂ ಅಷ್ಟು ಗೊತ್ತಿರ್ತಿರ್ಲಿಲ್ಲ. ಇದು ಯಾವಾಗ ಇದನ್ನೆಲ್ಲ ಇದ್ರ ಬಗ್ಗೆ ಹೆಚ್ಚಿನ ರೀತಿ ಬೆಳಕಿಗೆ ಬಂದಿದ್ದು, ಈ GST ಅನ್ನೋಂತ ಸಬ್ಜೆಕ್ಟ್ ಬರಲಿಕ್ಕೆ ಸ್ಟಾರ್ಟ್ ಆದರೆ ಯಾತಕ್ಕೋಸ್ಕರ GST ತರಬೇಕು, ಯಾತಿಗೆ ಇದನ್ನ ಏನ್ ಸಮಾಜಕ್ಕೆ ಪ್ರಯೋಜನ ಅಥವಾ ಸರ್ಕಾರಕ್ಕೆ ಏನ್ ಪ್ರಯೋಜನ? ಯಾರ ಮಧ್ಯದಲ್ಲಿರೋರು ಈ ಟ್ಯಾಕ್ಸ್ ಇಂದನೇ ಜೀವನ ಮಾಡುವಂತವ್ರು, ಟ್ಯಾಕ್ಸ್ ಇಂದನೇ ದುಡ್ಡು ಮಾಡುವಂತವ್ರು ಇದ್ದಾರೆ, ಇವನ್ನೆಲ್ಲ ಕಡಿವಾಣ ಹಾಕ್ಬೇಕು ಅನ್ನೋ ದೃಷ್ಟಿನಲ್ಲಿ ಮತ್ತೆ ಈ ದೇಶದಲ್ಲಿ ಫ್ರೀ ಮೂವ್ಮೆಂಟ್ ಆಫ್ ಗೂಡ್ಸ್ ಅಂತ ಏನ್ ಹಾಕ್ಬೇಕಿತ್ತು ಅಥವಾ ವ್ಯಾಪಾರ ಮಾಡುವಂತ ವಾತಾವರಣ, ಯೂನಿಫೈಡ್ ಟ್ಯಾಕ್ಸ್ ಸಿಸ್ಟಮ್ ಅನ್ನೋದನ್ನ ಈ ದೇಶದಲ್ಲಿ ಸಿಂಪ್ಲಿಫೈ ಮಾಡುವಂತ ಕೆಲಸ ಬಹಳ ಒಂದು ನಿಜವಾಗ್ಲು ಪಾತ್ ಬ್ರೇಕಿಂಗ್ ಸೊಲ್ಯೂಷನ್ ಅನ್ನೋದು ನಮ್ಮೆಲ್ಲರ ನಂಬಿಕೆ ಆಗಿತ್ತು. ಮತ್ತೆ ಇಡೀ ಇಂಡಸ್ಟ್ರಿ ಅದನ್ನ ಬೇಕು ಅಂತ ಒತ್ತಾಯ ಮಾಡ್ತಿದ್ರು. ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯವರು ಯಾರು ಒಂದು ಸರಿಯಾದ ದಾರಿನಲ್ಲಿದ್ರೋ ಅವರು ಬಹಳ ಒತ್ತಾಯ ಆಯ್ತು. ಯಾರು ಸರಿಯಾದ ದಾರಿನಲ್ಲಿರಲಿಲ್ಲ ಅವರಿಗೆ ಇದು ಬೇಕಿರಲಿಲ್ಲ. ಸೊ ಇಂಥ ಒಂದು ಉತ್ತಮ ಪ್ರಯೋಗವನ್ನ ತರೋ ಮೂಲಕ ಈ ದೇಶದಲ್ಲಿ ಕಾನೂನಿನ ಸುಧಾರಣೆ, ಯಾಕೆಂದ್ರೆ ಕಾನೂನಿನಲ್ಲೇ ದೊಡ್ಡ ಸುಧಾರಣೆಗಳನ್ನ ನೋಡ್ಲಿಕ್ಕೆ ಸಾಧ್ಯ ಆಗಿರ್ತದೆ. ಯಾಕೆಂದ್ರೆ ನಮ್ಗೆಲ್ಲ ಬಯಸ್ತೀವಿ ತುಂಬಾ ಬದಲಾವಣೆಗಳನ್ನ ಬಯಸ್ತೀವಿ, ಆದ್ರೆ ಬದಲಾವಣೆಗೆ ತರಬೇಕಂದ್ರೆ ಕಾನೂನಲ್ಲೇ ಅದು ಸಾಧ್ಯ. ಈ ಕಾನೂನಲ್ಲಿ ತರಬೇಕಾದ್ರೆ ಎಷ್ಟೆಲ್ಲ ಸಮಸ್ಯೆ ಇತ್ತು, ಇದನ್ನೆಲ್ಲ ನಿಭಾಯಿಸಿ ಈ ಕಾನೂನ ತರಲಾಯಿತು. ಈ ಮೂಲಕ ಈ ದೇಶದಲ್ಲಿ ಏನು 130 crore ಜನಸಂಖ್ಯೆ ಇರೋದು, 1-2 crore ಇಲ್ಲ ನಮ್ಮಲ್ಲಿ, 130 crore ಜನಸಂಖ್ಯೆ ಇದೀವಿ. ನೀವು ಡೆವಲಪ್ ಕಂಟ್ರೀಸ್ ಇವತ್ತೇನು ನೋಡ್ತಾ ಇದ್ದಾರೆ, ಯುರೋಪ್ ನಲ್ಲಿ ಡೆವಲಪ್ ಕಂಟ್ರೀಸ್ ನಲ್ಲಿ ಅಷ್ಟೆಲ್ಲ ಅಸೆಟ್ಸ್ ಇರೋರೆ 1-2 crore ಜನಸಂಖ್ಯೆಯವರು ಎಷ್ಟು ಕಷ್ಟಪಡ್ತಾ ಇದಾರೆ. ಇವತ್ತು ನಾವು 130 crore ಜನಸಂಖ್ಯೆ ಇದೀವಿ, ಎಷ್ಟು ಜವಾಬ್ದಾರಿತ್ವಾಗಿ ಈ ಸಮಾಜವನ್ನು ನಡೆಸಬೇಕು ಅನ್ನೋಂತ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಮತ್ತೆ ಇವತ್ತು ಸರ್ಕಾರದಲ್ಲೂ ಯಾವ್ದಾದ್ರು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಅವ್ರ ಹತ್ರ ರೆವಿನ್ಯೂನೇ ಇರಲ್ಲ. ಎಜುಕೇಷನ್ ಅನ್ನೇ ನೀವು ತಗೊಂಡ್ರೆ ಫಾರ್ ಎಕ್ಸಾಂಪಲ್, ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡ್ಲಿಕ್ಕೆ ಎಷ್ಟು ದುಡ್ಡು ಇಟ್ಕೊಂಡಿದ್ದಾರೆ ಇವರು. ಇವತ್ತು ಕ್ವಾಲಿಟಿ ಆಫ್ ಎಜುಕೇಶನ್ ಲರ್ನಿಂಗ್ ಔಟ್ಕಮ್ ನೀವು ನೋಡಿದ್ರೆ, ನಮ್ಮ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಓನ್ಲಿ 15% ಆರ್ ಎಂಪ್ಲಾಯಬಲ್ ಅಂತ ಕೊಡ್ತಾ ಇದ್ದಾರೆ. 15%. ಮತ್ತೆ ನೀವು ಪ್ರೈಮರಿ ಸ್ಕೂಲ್ ನಲ್ಲಿ ಕ್ವಾಲಿಟಿ ಆಫ್ ಎಜುಕೇಶನ್ ನೋಡ್ಬಿಟ್ರೆ ಆಶ್ಚರ್ಯ ಪಡ್ತೀರಾ. 10th class, 8th class ಓದಿದವರು ಒಂದು 50% ಮಾತ್ರ ಓದ್ಲಿಕ್ಕೆ ಬರ್ತದೆ ಅಂತ ಹೇಳ್ತೀರ. ಯಾತಕ್ಕೋಸ್ಕರ ಇದೆಲ್ಲ ಇಷ್ಟೆಲ್ಲ ಸುಧಾರಣೆಗಳು ತರಬೇಕು ಅಂತ ಹೇಳೋದು? ಇದ್ರ ಅವಶ್ಯಕತೆ ದುಡ್ಡಿನ ಸಮಾಜಕ್ಕೆ ಎಷ್ಟು ಮಟ್ಟಿಗೆ ಸರ್ಕಾರಗಳಿಗೆ ಅವಶ್ಯಕತೆ ಇದೆ ಅನ್ನೋದನ್ನ ನಿಮ್ಗೆ ತಿಳಿಸಕ್ ಪ್ರಯತ್ನ ಮಾಡ್ತಿರೋದು. ಯಾಕಂದ್ರೆ ರೆವಿನ್ಯೂ ಜನರೇಟ್ ಆಗಿದೆ, ಯಾತಕ್ಕೋಸ್ಕರ ಜನರೇಟ್ ಮಾಡಬೇಕು? ಜನರೇಟ್ ಮಾಡಿದ್ನ ಯಾವ ರೀತಿ ಬಳಕೆ ಮಾಡೋದು ಬಹಳ ಮುಖ್ಯವಾಗಿದೆ. ಇವತ್ತು ಎಜುಕೇಶನ್ ಮೇಲೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಬಹಳ ಕಷ್ಟಪಡ್ತಾರೆ. ಸರ್ಕಾರ ಅವೈಲೇಬಿಲಿಟಿ ಆಫ್ ಫಂಡ್ ಇರಲ್ಲ. ಈ ಸರ್ಕಾರದಲ್ಲಿ ಸಂಬಳನೇ ನಾವು 60% ಸಂಬಳದವರ್ಗಿನ 60% ಕೊಟ್ಟಿನ ಮಿಕ್ಕಿ ಸಬ್ಸಿಡಿಗಳೆಲ್ಲ ಕೊಟ್ಟಾದ್ಮೇಲೆ ಡೆವಲಪ್ಮೆಂಟ್ಗಿಂತ ಎಷ್ಟು ದುಡ್ಡು ಇದೆ ಅಂತ ನಾವು ನೋಡಿದಾಗ ಎಲ್ಲಿದೆ ಡೆವಲಪ್ಮೆಂಟ್ ದುಡ್ಡು ಅಂತ? ಹೆಲ್ತ್ ಆಗ್ಲಿ, ಎಜುಕೇಶನ್ ಆಗ್ಲಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಆಗ್ಲಿ, ಹೌಸಿಂಗ್ ಆಗ್ಲಿ, ಅವೈಲೇಬಿಲಿಟಿ ಆಫ್ ಫಂಡ್ಸ್ ಎಲ್ಲೂ. ಹಾಗಾಗಿ ಇವತ್ತೇನು ರೆವಿನ್ಯೂ ಜನರೇಷನ್ ಜಾಸ್ತಿ ಆದಷ್ಟು ನಮಗೆ ಅವೈಲೇಬಿಲಿಟಿ ಆಫ್ ಫಂಡ್ಸ್ ಸಿಗುತ್ತೆ. ಆ ಮೂಲಕ ಸಮಾಜದಲ್ಲಿ ಬಹಳ ಉತ್ತಮ ಕೆಲಸಗಳು ಮಾಡ್ಲಿಕ್ಕೆ ಸಾಧ್ಯವಾಗಿರ್ತದೆ. ಮತ್ತೆ ನಾನು ಈಗ ನನ್ನ ಸ್ನೇಹಿತ ಪ್ರಶಾಂತ್ ಹೇಳ್ತಾ ಇದ್ರು, ಬಹಳ ಸಹ ಕೆಲಸ ಮಾಡಿ ಕೆಲಸ ಮಾಡಲು, ನಾನು ನೋಡಿದ ಅನುಭವದಲ್ಲಿ ಒಂದು ನಿಜವಾದ ಶಕ್ತಿ ಅಂತ ನೀವೇನು ನಂಬಿ ಇವತ್ತು ಚಾರ್ಟೆಡ್ ಅಕೌಂಟೆಂಟ್ ಆಗ್ತಾ ಇದ್ದೀರಾ? ಸ್ಕೂಲ್ನಲ್ಲಿ ಓದ್ತಿರುವಂತ ಮಕ್ಕಳು ವಿದ್ಯಾವಂತರಾದ್ರೆ ಮಾತ್ರ ನಿಜವಾದ ಅವ್ರ ಶಕ್ತಿ ಆಗ್ಲಿಕ್ಕೆ ಸಾಧ್ಯವಾಗಿರ್ತದೆ. ಆ ಶಕ್ತಿನೇ ಅವ್ರ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕಂದ್ರೆ ಎಜುಕೇಶನ್ ಮೂಲಕನೇ ಸಾಧ್ಯ, ಮತ್ತೆ ಸ್ಕಿಲ್ ಮೂಲಕ ಸಾಧ್ಯ. ಇವತ್ತೊಂದು ನೀವು ಪ್ರೊಫೆಷನ್ ಹೋಗ್ತಾ ಇದ್ದೀರಾ, ಇವತ್ತು ಈ ಪ್ರೊಫೆಷನ್ ಹೋಗುವ ಮೂಲಕ ನಿಮ್ಗೊಂದು ಸ್ಕಿಲ್ ಸಿಕ್ಕಿದೆ, ಒಂದು ಪ್ರೊಫೆಷನ್ ಸಿಕ್ಕಿದೆ. ಬೇರೆ ಹೆಚ್ಚಿನ ಜನಕ್ಕೆ, ಎಷ್ಟು ಜನಕ್ಕೆ ಪ್ರೊಫೆಷನ್ ಇದೆ, ಅವ್ರಿಗೆ ಏನ್ ಸ್ಕಿಲ್ ಇದೆ ಅಂತ ಅವನು ಈ ಸಮಾಜದಲ್ಲಿ ಬದುಕಲಿಕ್ಕೆ ಅವಕಾಶ ಇದೆ. ಗವರ್ಮೆಂಟ್ ಆಫ್ ಇಂಡಿಯಾ ಡಿಕ್ಲೇರ್ ಮಾಡಿರುವಂತ ಓನ್ಲಿ 2% ಆಫ್ ದ ಸ್ಕಿಲ್ ಮ್ಯಾನ್ ಪವರ್ ಇದೆ ಅಂತ.
ಸೌತ್ ಕೊರಿಯಾದಲ್ಲಿ ಕೇಳಿದ್ರೆ 90%, ಜಪಾನ್ ಅಲ್ಲಿ 80%, ಯುರೋಪಿಯನ್ ಕಂಟ್ರಿ 60%. ನಮ್ಮಲ್ಲಿ ಯಾವ ರೀತಿ ಸಮಾಜದಲ್ಲಿ ಅವನ್ನ ಎಂಗೇಜ್ ಮಾಡ್ಲಿಕ್ಕೆ ಅವಕಾಶ ಇದೆ, ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ. ಹಾಗಾಗಿ ಫ್ಯೂಚರ್ ಏನ್ ನೋಡ್ಲಿಕ್ಕೆ ಸಾಧ್ಯ ಇದೆ ಈ ದೇಶದಲ್ಲಿ, ನಾವೆಷ್ಟೇ ಹೇಳ್ಬೋದು ಭವಿಷ್ಯ ನೋಡ್ಲಿಕ್ಕೆ ಈ ದೇಶದಲ್ಲಿ ಭವಿಷ್ಯ ಏನಾದ್ರು ನೋಡ್ಬೇಕಾದ್ರೆ ಆಪ್ಟಿಮಿಸ್ಟಿಕ್ ಆಗಿರ್ರಿ ಅಂತ ಹೇಳ್ಬೋದು ನಾವು. ಆದ್ರೆ ಭವಿಷ್ಯ ನೋಡ್ಲಿಕ್ಕೆ ಯಾವ ರೀತಿ ಸಮಾಜವನ್ನ ನಾವು ಕಟ್ಟಿದೀವಿ ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಸಮಾಜ ಕಟ್ಟುವಂಥದ್ರಲ್ಲಿ ಎಷ್ಟು ಫೋಕಸ್ ಬೇಕು ಅಂತ ನಾನು ಹೇಳ್ತಾ ಇರುವಂತದ್ದು. ಎಜುಕೇಶನ್ ಅನ್ನುವಂಥದ್ದು ಅಷ್ಟು ಸುಲಭ ಅಲ್ಲ, ಅದು ಎಷ್ಟು ಫೋಕಸ್ ಬೇಕು, ಕ್ವಾಲಿಟಿ ಬೇಕು ಅನ್ನೋದು. ಇವತ್ತು ಕ್ವಾಲಿಟಿ ಆಫ್ ಎಜುಕೇಶನ್ ಅಲ್ಲಿ, ಪ್ರೈಮರಿ ಎಜುಕೇಶನ್ ಅಲ್ಲಿ, ಪ್ರೈವೇಟ್ ಆಗ್ಲಿ ಗವರ್ಮೆಂಟ್ ಆಗ್ಲಿ, ಎರಡೂ ಫೇಲ್ಯೂರ್ ಆಗಿದೆ ಸರ್, ಕಂಪ್ಲೀಟ್ ಫೇಲ್ಯೂರ್. ತುಂಬಾ ರಿಫಾರ್ಮ್ಸ್ ತರಬೇಕಾಗಿದೆ. ಹೀಗಾಗಿ ಇವನ್ನೆಲ್ಲ ಆಗ್ಬೇಕು ಅಂದ್ರೆ ಸಾಧ್ಯ ಅಂದ್ರೆ ಫಂಡ್ ಅವೈಲಬಿಲಿಟಿ ಬೇಕೇ ಬೇಕು. ನಾವೆಷ್ಟು ಚಾರಿಟಿ ಹೇಳ್ಬೋದು, ಎಷ್ಟು ದಿನ ಯಾರು ಚಾರಿಟಿ ಮಾಡ್ತಾರೆ, ಎಷ್ಟು ದಿನ ನಡೀಲಿಕ್ಕೆ ಸಾಧ್ಯ ಇದೆ. ಇವತ್ತು ಹೆಲ್ತ್ ಅನ್ನು ತಗೊಂಡ್ರು ಅದೇ ಪ್ರಾಬ್ಲಮ್ ಇದೆ, ಎಜುಕೇಶನ್ ತಗೊಳ್ಳಿ, ಹೌಸಿಂಗ್ ತಗೊಳ್ಳಿ. ಇಡೀ ಬ್ಯಾಂಗ್ಳೂರ್ನಲ್ಲಿ ನಾವೆಲ್ಲ ಮಾತಾಡುವಂಥದ್ದು, ನಾವೆಲ್ಲ ಇನ್ಫ್ಲೇಷನ್ ಬಗ್ಗೆ ಮಾತಾಡ್ತೀವಿ, ಸಸ್ಟೈನಬಿಲಿಟಿ ಬಗ್ಗೆ ಮಾತಾಡ್ತೀವಿ. ಬೆಂಗಳೂರಿನಲ್ಲಿ ಬಂದವರು ಬದುಕಲಿಕ್ಕೆ ಇರಲಿ ಸಾಧ್ಯ ಇರ್ತದೆ, ಒಂದು ಮನೆ ಇಲ್ಲ ಅಂದ್ರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಲ್ಲಿ ನೀವೇನು ಸುಧಾರಣೆಗಳು ನಿಮ್ಮ ಮೂಲಕ ಚಾರ್ಟೆಡ್ ಅಕೌಂಟೆಂಟ್ ಮೂಲಕನೇ ಸಾಧ್ಯ ಅದು. ಚಾರ್ಟೆಡ್ ಅಕೌಂಟೆಂಟ್ ಮೂಲಕ ಹೇಗೆ ನಾವು ಒಂದು ಡಾಕ್ಟರ್ ಆರೋಗ್ಯ ಕೊಡ್ಲಿಕ್ಕೆ ಸಾಧ್ಯ, ಆರ್ಥಿಕ ಆರೋಗ್ಯ ಕೊಡ್ಲಿಕ್ಕೆ ಸಾಧ್ಯವಾಗಿರುವಂಥದ್ದು ಚಾರ್ಟೆಡ್ ಅಕೌಂಟೆಂಟ್ ಮೂಲಕ. ನಿಮ್ಮ ಮೂಲಕ ಏನು ಸುಧಾರಣೆಗಳು ತಂದು ಈ ಸಮಾಜದಲ್ಲಿ ಆಂಟರ್ಪ್ರಿನರ್ಸ್ ಆಗ್ಲಿ ಎನ್ಕರೇಜ್ ಮಾಡೋದಾಗ್ಲಿ, ಮೋಟಿವೇಟ್ ಮಾಡೋದಾಗ್ಲಿ, ಇನ್ಸ್ಪೈರ್ ಮಾಡುವಂಥದ್ದಾಗ್ಲಿ, ಅಥವಾ ಅವ್ರನ್ನ ಗೈಡ್ ಮಾಡುವಂಥದ್ರಲ್ಲಿ, ಮತ್ತು ಅವ್ರನ್ನು ಎಥಿಕಲ್ ಆಗಿ ಟ್ಯಾಕ್ಸ್ ಕಾಂಪ್ಲೈಂಟ್ ಆಗಿರುವಂಥದ್ರಲ್ಲಿ ರೆಮಿಟೆನ್ಸ್ ಮಾಡೋದ್ರಲ್ಲಿ ನಿಮ್ಮ ದೊಡ್ಡ ಪಾತ್ರ ವಹಿಸಬೇಕಾಗುತ್ತೆ. ಈ ಮೂಲಕ ನಿಮ್ಮ ಶ್ರಮ ಈ ದೇಶ ಕಟ್ಟಲಿಕ್ಕೆ, ದೇಶ ಕಟ್ಟಲಿಕ್ಕೆ ನಿಮ್ಮಿಂದ ನರೇಂದ್ರ ಮೋದಿ ಅವರು ಒಬ್ಬರಿಗೆ ಹೇಳ್ಬಿಟ್ಟು ನಾವು ದೇಶ ಕಟ್ಟಿದ್ರೆ ಯಾರಿಂದ ಸಾಧ್ಯ ಇಲ್ಲ. ಪ್ರತಿಯೊಬ್ಬ 130 ಕೋಟಿ ಜನನು ಒಬ್ಬೊಬ್ಬನು ನಾವು ಭಾಗವಹಿಸಿದ ದೇಶ ನಮ್ಮ ಸಾಧನೆ ಮಾತ್ರ ದೇಶ ಸಾಧನೆ ಆಗಿರ್ಲಿಕ್ಕೆ ಸಾಧ್ಯವಾಗುತ್ತದೆ. ನಮ್ಮ ಪ್ರೊಫೆಷನಲ್ ರೆಸ್ಪಾನ್ಸಿಬಿಲಿಟಿನ ನಾವು ಡಿಸ್ಚಾರ್ಜ್ ಮಾಡೋದು ಬಹಳ ಮುಖ್ಯವಾಗಿರ್ತದೆ. ಈ ದಾರಿನಲ್ಲಿ ಇಷ್ಟೆಲ್ಲ ಸುಧಾರಣೆ ತಂದಿರುವಂತದ್ದು ದೇಶದಲ್ಲಿ ಹೆಚ್ಚಿನ ರೀತಿಯಾದಂತ ಟ್ಯಾಕ್ಸ್ ಕಲೆಕ್ಷನ್ ಸರಿಯಾಗಿರ್ಬೇಕು, ಆ ಮೂಲಕ ಒಳ್ಳೆಯ ಬೆಳವಣಿಗೆ ತಂದು ದೇಶದಲ್ಲಿ ಉತ್ತಮವಾದಂತ ಕ್ವಾಲಿಟಿ ಆಫ್ ಲಿವಿಂಗ್ ಅಂತ ನಾವೇನ್ ಹೇಳ್ತೇವೆ, ಕ್ವಾಲಿಟಿ ಆಫ್ ಲಿವಿಂಗ್ ಅನ್ನೋಂಥದ್ದು ಕೊಡ್ಲಿಕ್ಕೆ ಸಾಧ್ಯವಾಗೋದು ಯಾವಾಗ ಅಂದ್ರೆ ಇಂಥ ಉತ್ತಮವಾದಂತ ಸದೃಢವಾದಂತ ಆರ್ಥಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಇದ್ರೆ ಮಾತ್ರ ಸಾಧ್ಯ ಅಂತ ಹೇಳ್ತಾ ತಮ್ಮ ಹೆಚ್ಚಿನ ಸಮಯ ತಗೊಳ್ಳದೆ ನಿಮ್ಮ ಜವಾಬ್ದಾರಿ ಎಷ್ಟು ಮಟ್ಟಿಗೆ ಈ ಸಮಾಜಕ್ಕೆ ಅವಶ್ಯಕತೆ ಇದೆ ಅನ್ನೋಂಥದ್ನ ಒಂದು ಚಿಕ್ಕದಾಗಿ ಹೇಳುವಂತ ಪ್ರಯತ್ನ ಮಾಡಿದ್ದೀನಿ. ಅದ್ರ ಜೊತೆ ನಿಮಗೆ ಎಷ್ಟು ಎಫೆಕ್ಟಿವ್ ನಾನು ಹೇಳಿದ್ದಾಗಿದೆಯೋ ಅಂತ ನನಗೆ ಗೊತ್ತಿಲ್ಲ. ನನ್ನ ಪ್ರಯತ್ನ, ನನ್ನ ತಿಳುವಳಿಕೆ ಮತ್ತು ಅರ್ಥ ನೋಡ್ಕೊಂಡಿರುವಂಥದ್ದು ಬಹಳ ದೊಡ್ಡ ಜವಾಬ್ದಾರಿ ಇದೆ. ಇದೆಲ್ಲ ಬಹಳ ನೆಗ್ಲೆಕ್ಟ್ ಆಗಿದೆ. ಇಡೀ ನಮ್ಮ ದೇಶದಲ್ಲಿ ಇರುವಂಥದ್ದು ಯಾರು ಶಕ್ತಿನೇ ಇಲ್ಲದೆ ನಾನು ಮಾಡಿಟ್ಬಿಟ್ಟಿದ್ದೀನಿ. ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ನಿಮ್ ಲೇಟೆಸ್ಟ್, ಯಾಕಂದ್ರೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಬಂದಿರೋದ್ರಿಂದ ಹಳೆ ನಮ್ಮ ಸಂಸ್ಕೃತಿ ಅವರವ್ರ ಪ್ರೊಫೆಷನ್ ಅವರವರು ವಂಶ ಪಾರಂಪರಿ ಅಥವಾ ಜಾತಿ ಆಧಾರಿತವಾದಂತಹ ವ್ಯವಸ್ಥೆಗಳೆಲ್ಲ ತೆಗೆದ್ಬಿಟ್ಟಿದ್ದೀವಿ. ತೆಗೆದಿರೋದ್ರಿಂದ ಇವತ್ತು ಎಂಗೇಜ್ಮೆಂಟ್ ಸ್ಕಿಲ್ಲೇ ಇಲ್ಲದೆ ನಾನು ಮಾಡಿಟ್ಬಿಟ್ಟಿದ್ದೀವಿ. ಸ್ಕಿಲ್ಲೇ ಇಲ್ಲ ಯಾರು ಹೆಚ್ಚಿನ ರೀತಿ ಸ್ಕಿಲ್ ಆಗಲಿ, ಕಂಟಿನ್ಯೂ ಆಗ್ಲಿಕ್ಕೆ ಯಾವುದೂ ಅವಕಾಶ ಇದ್ದಂಗೆ ಈ ಫಾರ್ಮಲ್ ಎಜುಕೇಶನ್ ಸಿಸ್ಟಮ್ ಅಂತ ತಂದಾಗ ಯಾರು ಸ್ಕೂಲ್ ಅಲ್ಲಿ ಹೋದವ್ರು ಏನೋ ಎಜುಕೇಶನ್ ಇಲ್ಲದಂಗಾಗಿದೆ. ಎಜುಕೇಶನ್ ಇದೆ ಬಟ್ ಏನೋ ಸ್ಕಿಲ್ ಇಲ್ಲದಂಗಾಗಿದೆ. ಈ ಸ್ಕಿಲ್ ಇದೆ ನಾವು ಸಸ್ಟೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಈ ದೇಶಕ್ಕೆ ಅಂತ ಬಹಳ ಕಷ್ಟಕರವಾದಂತ ಪರಿಸ್ಥಿತಿ ಅಂತ ಹೇಳ್ತಾ ತಮ್ಗೆಲ್ಲ ಮತ್ತೊಮ್ಮೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಗೆಲ್ಲ ಶುಭಾಶಯ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್. ಅತ್ಯುತ್ತಮವಾಗಿ ತಮ್ಮ ಮುಖ್ಯ ಭಾಷಣವನ್ನು ಮಾಡಿರ್ತಕ್ಕಂತ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರಿಗೆ ತಮ್ಮೆಲ್ಲರ ಪರವಾಗಿ ವಿಶೇಷ ಧನ್ಯವಾದಗಳು. ತಮ್ಮಲ್ಲಿ ನಮ್ಮ ಕಡೆ ನಾವು ವಿಶೇಷ ಮನವಿ, ನಿಮ್ಮ ಪ್ರಶಾಂತ ಇಂಟ್ರೊಡಕ್ಷನ್ ಮಾಡ್ಬೇಕಾದ್ರೆ ಹೇಳಿದ್ರು ಸ್ವಚ್ಛ ಮಲ್ಲೇಶ್ವರ ಅಂತ. ನಮಗೂ ಸ್ವಚ್ಛ ವಿಲ್ಲರ್ಸ್ ಟ್ಯಾಂಕ್ ಬೇಕಾಗಿದೆ. ದಯವಿಟ್ಟು ತಮ್ಮ ನಮ್ಮ ರೋಡ್ ಸೈಡ್ ಫುಲ್ಗೆ ಎಲ್ಲರೂ ಸ್ಲಮ್ ಅಟ್ಯಾಕ್ ಆಗಿದೆ, ದಯವಿಟ್ಟು ತಾವು ಅದಕ್ಕೆ ಹೆಲ್ಪ್ ಮಾಡಿ ನಮ್ಗೆ ಕ್ಲಿಯರ್ ಮಾಡಿ ಕೊಡ್ಬೇಕು. ನಾನು ಇಲ್ಲಿ ಇಷ್ಟಿರುವಂತ ಯೂತ್ ನನ್ನ ಯುವ ಸ್ನೇಹಿತರಲ್ಲಿ ಕೇಳ್ಕೊಳ್ಳೋದು ನಾನು, ಯಾಕಂದ್ರೆ ಮೊನ್ನೆನು ಒಂದು ಪ್ರೋಗ್ರಾಮಿಗೆ ಬಂದಿದೆ, ಬಾಲ ಜನಗ್ರಹ ಪ್ರೋಗ್ರಾಮಿಗೆ ಬಂದಿದೆ. ಆ ಬಂದಾಗಲೇ ನಾನು ನೋಡಿದ್ದೀನಿ ಹಾರ್ಟ್ ಸೆಟಲ್ಮೆಂಟ್ಸ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಪಾಪ ಅವ್ರು ತಪ್ಪು ಅಂತಲೂ ಹೇಳಂಗಿಲ್ಲ. ನಮ್ಮಲ್ಲಿ ಇರೋ ಇಲ್ಲಿರುವಂಥ ಪೊಲಿಟಿಷಿಯನ್ಸ್ ನಮಗೇನೋ ವೋಟ್ ಹಾಕ್ಸ್ಕೊಳ್ಳೋದು ನಾವು ನೋಡೋದಷ್ಟೇ, ಇವ್ರನ್ನ ಇಟ್ಕೊಳ್ಳೋದು ವೋಟ್ ಬ್ಯಾಂಕ್ ಅನ್ನ ಮಾಡ್ಕೊಳ್ಳೋದು. ಆದರೆ ಇವತ್ತು ಇವ್ರಿಗೆ ರಿಹಾಬಿಲಿಟೇಷನ್ ಮಾಡ್ಲಿಕ್ಕೆ ನಮ್ಗೆ ಏನು ಸಮಸ್ಯೆ ಇಲ್ಲ.
ನೀವು ನಂಬ್ತಿರೋ ಬಿಡ್ತಿರೋ ಸಾಕಷ್ಟು ಕನ್ವರ್ಜೆನ್ಸ್ ಪ್ರೋಗ್ರಾಮ್ ಇದೆ. ಹೌಸಿಂಗ್ ಪ್ರೋಗ್ರಾಮ್ ನೀವು ಏನ್ ನೋಡ್ತಾ ಇದ್ದೀರಾ, ನಿಮ್ ಮುಂದೆ ಇರುವಂತದ್ದು ಹೌಸಿಂಗ್ ಪ್ರೋಗ್ರಾಮ್. ಈ ಹೌಸಿಂಗ್ ಪ್ರೋಗ್ರಾಮ್ ಅನ್ನೋಂತ ನಾವು ಇಂಪ್ಲಿಮೆಂಟೇಶನ್ ಮಾಡ್ಕೊಳ್ತೇವೆ. ರಿಹಾಬಿಲಿಟೇಷನ್ ಅವ್ರು ಮಾಡದೇ ಕೂತ್ರೆ ಆಗಲ್ಲ. ಇವತ್ತು ರಿಹಾಬಿಲಿಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಬಟ್ ಅದನ್ನ ಇಲ್ಲಿರೋರು ಶಿಫ್ಟ್ ಆದ್ರೆ ಅವ್ರು ಓಟ್ ಮಿಸ್ ಆಗುತ್ತೆ. ಸೊ ಇಲ್ಲೇ ಇಟ್ಕೊತಾರೆ, ದಯವಿಟ್ಟು ಇದನ್ನ ಟಾಲರೇಟ್ ಮಾಡಿಬಿಡಿ, ದಯವಿಟ್ಟು ಇದನ್ನ ಎಕ್ಸ್ಪೋಸ್ ಮಾಡಿ. ತಕ್ಷಣ ನೀವೆಲ್ಲ ಲೆಟರ್ ಶೂಟ್ ಮಾಡಿ, ಬಿಬಿಎಂಪಿ ಕಮಿಷನರ್ಗೂ ಹಾಕಿ, ಮತ್ತು ಮುಖ್ಯಮಂತ್ರಿಗಳೊಂದು ಗಮನಕ್ಕೆ, ಮತ್ತೆ ಬೆಂಗಳೂರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಗಮನಕ್ಕೆ ತಗೊಂಡ್ ಇಮಿಡಿಯೇಟ್ ಆಗಿ ಮಾಡಿ. ಯಾಕೆ ಇಂಥ ಪರಿಸ್ಥಿತಿ ಇದೆ? ಮಿಲ್ಲರ್ಸ್ ಬ್ಯಾಂಕ್ ನಲ್ಲಿ ಇಲ್ಲಿ ಇಷ್ಟೊಂದು ಒಳ್ಳೆ ಸಂಕೀರ್ಣಗಳು ಮತ್ತು ವಿವಿಧ ಪ್ರೊಫೆಷನಲ್ ಬಾಡೀಸ್ ಇರುವಂತದ್ದು. ನೀವು ಯಾರೇ ವಿಸಿಟ್ ಮಾಡಲಿಲ್ಲ, ಯಾರು ಒಬ್ಬ ಬೇರೆ ರಾಜ್ಯದವರು ಅಥವಾ ದೇಶದವರು ಬಂದ್ರೆ ಏನ್ ಸಂದೇಶ ಕೊಟ್ಟಿರ್ತೀವಿ ಅಂತ ಇಮ್ಯಾಜಿನ್ ಮಾಡಿ. ನೀವು ಇಲ್ಲಿ ಅಚೀವರ್ಸ್ ತರ ಒಳಗಡೆ ಕೂತಿದ್ರ, ಅಲ್ಲಿ ಒಳಗಡೆ ನೋಡಿದ್ರೆ ಬೀದಿ ಪರಿಸ್ಥಿತಿನ ನೋಡಿದ್ರೆ ಇನ್ನೊಂಥರ ಕಾಂಟ್ರಾಸ್ಟ್ ಎಲ್ಲಿ ಅಂತ ಕೇಳ್ತಾರೆ. ಈ ಕಾಂಟ್ರಾಸ್ಟ್ ಎಲ್ಲಿದೆ ಅಂತ ನಾವು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಒಂದ್ ಕಡೆ ನೋಡಿದ್ರೆ ಎಕ್ಸ್ಟ್ರೀಮ್ಲಿ ಆಪ್ಟಿಮಿಸ್ಟಿಕ್ ಆಗಿರೋದು, ಇನ್ನೊಂದ್ ಕಡೆ ಡಿಸಾರ್ಮಿಂಗ್ ಏನು ಪೆಸಿಮಿಸ್ಟಿಕ್ ಆಗಿ ಹೋಗ್ಬೇಕಾಗಿರ್ತದೆ. ದಯವಿಟ್ಟು ಇದನ್ನ ನೀವ್ ಮಾಡಿ, ನಾನು ತಗೊಳ್ಳೋ ಅಂತ ತಗೊಳ್ತೀನಿ ಇದನ್ನ. ಯಾಕಂದ್ರೆ ಇಂಟರ್ಫೇರೆನ್ಸ್ ಅಂತ ತಗೊಳ್ತಾರೆ, ನಾವೇನು ಇನ್ನೊಂದು ಕ್ಷೇತ್ರದಲ್ಲಿ ಬಂದು ಇಂಟರ್ಫೇರ್ ಮಾಡ್ತಾ ಇದೀವಿ, ಬೇಕು ಅಂತ ಪೊಲಿಟಿಕ್ಸ್ ಮಾಡ್ತಾ ಇದೀವಿ ಅಂತ ಬರ್ತದೆ. ಪೊಲಿಟಿಕ್ಸ್ ಅಂತ ಮಾಡ್ತಾರೆ ಅಂತ ಹೋಗಿದೆ ಸರ್ ನನ್ಗೆ. ಐ ಡೋಂಟ್ ಮೈಂಡ್ ಟೇಕಿಂಗ್ ಅಂದ್ರೆ, ಬಟ್ ಏನಂದ್ರೆ ಕಲರ್ ಕೊಡೋದೇ ಯಾವಾಗ್ಲೂ ಈ ಕಲರ್ ಕೊಡೋದೇ ಈ ರೀತಿ ಕಲರ್ ಕೊಡ್ತಾರೆ. ದಯವಿಟ್ಟು ನೀವು ವಿಶುವಲೈಸ್ ಮಾಡ್ಕೊಳ್ಳಿ, ಮುಂದೆ ನಾವು ತಗೊಂಡೋಗಂಥದ್ದು ನಾವು ಮಾಡ್ತೀವಿ. ಬಟ್ ಇದನ್ನ ಫೋಕಸ್ ಇಟ್ಟಿರೋದು ಬಹಳ ಮುಖ್ಯ. ತಕ್ಷಣ ಇವರಿಗೆ ರಿಹಾಬಿಲಿಟೇಷನ್ ಮಾಡ್ಲಿಕ್ಕೆ ನಮ್ಮ ಹತ್ರ ಫಂಡ್ಸ್ ಏನು ಅವೈಲಬಿಲಿಟಿ ಶಾರ್ಟ್ ಏನಿಲ್ಲ. ಹೌಸಿಂಗ್ ಪ್ರೋಗ್ರಾಮಿಗೆ ತುಂಬಾ ದುಡ್ಡಿದೆ, ಹೌಸಿಂಗ್ ಫಾರ್ ಆಲ್ ಪ್ರೋಗ್ರಾಮ್ ಅಲ್ಲಿ ತುಂಬಾ ದುಡ್ಡಿದೆ, ತುಂಬಾ ದುಡ್ಡಿದೆ. ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ದಯವಿಟ್ಟು ಇದನ್ನ ಇಶ್ಯೂ ತಗೊಳ್ಳಿ. ಸರ್ ಈಗಾಗಲೇ ನಾವು ಥ್ಯಾಂಕ್ ಯು ಸರ್ ಫಾರ್ ಯುವರ್ ಪ್ರೊಆಕ್ಟಿವ್ ವಿಲ್ ಆಸ್ ಅ ಮ್ಯಾನೇಜಿಂಗ್ ಕಮಿಟಿ ಆಫ್ ಬ್ಯಾಂಕ್ ಬ್ಯಾಂಕ್ ವಿಲ್ ಅಶ್ಯೂರ್ ಯು ವಿಲ್ ಟೇಕ್ ಅಪ್ ದ ಮ್ಯಾಟರ್ ಅಂಡ್ ಶೂ ದಟ್ ಇಟ್ ವಿಲ್ ಬಿ ಸ್ವಚ್ ಇನ್ ದಿ ಸ್ಟ್ಯಾಂಡ್. ಥ್ಯಾಂಕ್ ಯು. We want your guidance, sir. Actually, because we already approached the mayor and all, we have met and we have BBMP commissioner and we have all met. But this is not too much. Or rehabilitate, actually land has been allotted, but still the release date has not been handed over to them, so they are not getting here. I request CA Ravindra Kore sir to honor our beloved chief guest, Dr. Aswath Narayan, for spending his valuable time with us. Request TMC members to join in. Good morning everyone, myself Shivan. On behalf of Bangalore branch of SRCF ICI and Bangalore branch of SIGASA, I would like to thank Dr. C.N. Aswath Narayan, MLA, Malleshwaram constituency, who made a time for us in his position. I would also thank C.A. Madhukar and Iray Gandhi, Central Council member, for joining us. Also thank CA Pampana sir, chairman of Bangalore branch, CA Ravindra Kore sir, chairman of SIGASA, all the committee members and Bangalore branch staff, last but not the least, all student delegates for their overwhelming response for the seminar. Thank you one and all.